ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ, ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಇಲ್ಲಿ ಫಾಲ್ಸಿಗೆ ಬಂದಿದೆ, ಅಡ್ಯಾರ್ ಫಾಲ್ಸಿಗೆ ಬಂದಿದೆ. ಫಾಲ್ಸಿಗೆ ಬಂದಾಗ ಇಲ್ಲಿಯ ಒಂದು ನೇಚರ್ ನೋಡಿ, ನನಗೆ ಒಂದು ವ್ಯೂ ನೋಡಿ ನನಗೆ ತುಂಬ ಖುಷಿ ಆಯಿತು. ನಾನು ಬರುವಾಗ ನನ್ನ ಗೆಸ್ಟ್ ಇದ್ದಲ್ಲ, ಅವನೀಗ ನನ್ನ ಪಾರ್ಟ್ನರ್ ಆಗಿದ್ದಾನೆ. ಅವನಿಗೆ ಮತ್ತು ನನ್ನ ಗಂಟು ಮುಟ್ಟೆಲ್ಲ ಇಟ್ಕೊಂಡೇ ಬರೋದು. ಮನೀಶ್ ಹೇಳ್ತಾನೆ, ನಿನಗೇನು ಟಿಪ್ಪರ್ ತೆಗೆದು ಕೊಡ್ತೇನೆ, ಇದರಲ್ಲೆಲ್ಲ ಗಾಡಿಯಲ್ಲೆಲ್ಲ ಆಗೋದಿಲ್ಲ ಹೇಳ್ತಾನೆ. ಹಾಗೆ ಎಲ್ಲ ಇಟ್ಕೊಂಡು ಬಂದಿದೆ. ಇಲ್ಲಿ ನೋಡಿ ಹೋಗಿ ಮೀನು ಮತ್ತು ಸ್ವಲ್ಪ ಎಲ್ಲ ವೆಜಿಟೇಬಲು ಮತ್ತು ಚಪಾತಿ, ಈಗ ಮಧ್ಯಾಹ್ನ ಹೊತ್ತಲ್ಲ, ಹೋಟೆಲಿಗೆಲ್ಲ ಹೋಗೋದು ಬೇಡ ಅಂತ ಇಲ್ಲಿ ಅಡುಗೆ ಮಾಡುವ ಅಂತ ಎಲ್ಲ ಇಟ್ಕೊಂಡು ಬಂದೆ. ಇಲ್ಲಿ ಫಾಲ್ಸಿಗೆ ಬಂದ ದಿವಸವೇ ಈ ವಿಡಿಯೋನು ಕೂಡ ನಾನು ಮಾಡ್ತಾ ಇದ್ದೇನೆ. ನನ್ನ ಫಾಲ್ಸಿನ ಈ ವಿಡಿಯೋವನ್ನು ನೀವು ಈಗಾಗಲೇ ನೋಡಿ ಆಗ್ಬೋದು. ನೋಡದಿದ್ದರೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ಈ ವಿಡಿಯೋವನ್ನು ನೋಡಿ. ಇವಾಗ ಬನ್ನಿ, ನಾವಿಲ್ಲಿ ಅಡುಗೆ ಮಾಡಿ ಊಟ ಮಾಡೋಣ. ಬನ್ನಿ ಬನ್ನಿ. ನೋಡಿ, ಎಟ್ಟಿ ತುಂಬ ಫ್ರೆಶ್ ಆದ ಎಟ್ಟಿ ಇಟ್ಕೊಂಡು ಬಂದಿದ್ದೇನೆ. ದೊಡ್ಡ ದೊಡ್ಡ ಎಟ್ಟಿ ಉಂಟು. ಈಗ ಸಖತ್ ಎಟ್ಟಿ ಅದೊಂದು ಡಿಶ್ ಮಾಡುವ. ಈಗ ಮೊದಲು ಇದನ್ನು ಕ್ಲೀನ್ ಮಾಡ್ತೇನೆ. ಆನೆಕಟ್ಟ ಅಂತ ಒಳ್ಳೆ ಕಾಣ್ತದೆ. ಒಬ್ಬ ತುಂಬ ದೂರ ಉಂಟು ನದಿ, ಫುಲ್ಲು ಈ ನದಿ ಕಾಣ್ತದೆ. ಇದು ನೇತ್ರಾವತಿ ನದಿಯ ಯಾವುದು ನದಿ ಗೊತ್ತಿಲ್ಲ ನನಗೆ. ನಾನೀಗ ಮೇಲೆ ಇದ್ದೇನೆ ಗುಡ್ಡದಲ್ಲಿ. ಈ ಥರ ಒಂದು ಗುಡ್ಡೆಯಲ್ಲಿ ಒಳ್ಳೆ ವ್ಯೂ ಇರುವ ಜಾಗದಲ್ಲಿ ಬಂದು ಈ ಥರ ಒಂದು ಅಡುಗೆ ಮಾಡಲಿಕ್ಕೆ ಅಂತೂ ಸಖತ್ತಾಗ್ತದೆ ಮಾರ್ರೆ. ತುಂಬ ಖುಷಿ ಆಗ್ತಾ ಉಂಟು. ಹಸಿವೆ ಕೂಡ ಆಗಿದೆ. ನಮ್ಮ ವಿಡಿಯೋಗ್ರಾಫರ್ ಸ್ವಲ್ಪ ಬೆಚ್ಚಾಗ್ತಾ ಇದ್ದಾರೆ. 1 ಗಂಟೆ ಆಯಿತು, ಊಟ ಕೊಡೋದಿಲ್ಲ ಇನ್ನು ಕೂಡ. ಇನ್ನೊಂದು ಟ್ರೈನ್ ಹೋಯ್ತು. ಚುಕ್ಕು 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 ಚುಕ್ಕು. ನಾವು ಚಪಾತಿ ತಂದದ್ದಿದೆ, ರೆಡಿಮೇಡ್ ಚಪಾತಿ. ಈಗ ಮೊದಲು ಚಪಾತಿ ಫ್ರೈ ಮಾಡ್ತಾನೆ, ಯಾಕಂದರೆ ಒಂದೇ ತವ ಇದೆ ನಮಗೀಗ ಊಟ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೆ ಚಪಾತಿ ಬಿಸಿ ಮಾಡೋ. ಚುಚ್ಚು ಮಾಡ್ತದೆ ಅದು. ಹೊಟ್ಟೆ ಎಲ್ಲ ಖಾಲಿ ಮಾಡಿ ಬರ್ತದೆ. ಈಗ ಇಲ್ಲಿ ಊಟ ಮಾಡಲಿಕ್ಕೆ ಬರುದಾ ಅಂತ ಹೊಟ್ಟೆ ಎಲ್ಲ ಖಾಲಿ ಮಾಡಿ ಬರ್ತದೆ. ಅದಕ್ಕೆ ಫಾಲ್ಸಿಗೆ ಹೊರಟಿದ್ದ ಅಂತಲ್ಲ. ಇವಾಗ ನಾವು ಫಿಶ್ ಫ್ರೈ ಮಾಡುವ.
ಆಗ್ಬೋದು ಅಲ್ಲ. ನಿಮಗೆ ಕೂಡ ಎಲ್ಲ ನನ್ನ ವ್ಯೂವರ್ಸಿಗೆ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೆ ಎಲ್ಲ ಇಲ್ಲಿ ಕರೆದು ಇಲ್ಲಿ ಪಾರ್ಟಿ ಮಾಡ್ಬೋದು. ಅಷ್ಟು ಒಳ್ಳೆ ಉಂಟು, ಗೊತ್ತುಂಟಾ? ಉಂಟು ಯಾರ್ದು ಜಾಗ ಅಂತ ಗೌರ್ಮೆಂಟ್ ಆದ್ರೆ ಎಂತ ಮಾಡೋದು. ಇದು ಕದ್ರೆದು ಎಲೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ಇದು ಸಣ್ಣ ಮಕ್ಕಳಿಗೆಲ್ಲ ಹೊಯ್ಗೆಲ್ಲ ಬಿಸಾಡ್ತಾರೆ ಅಂತ ಇಡ್ತಾರೆ. ನನ್ನ ವಿಡಿಯೋಗ್ರಾಫರ್ ಹೇಳೋದು, ನಾನು ಇದರ ಬುಡದಲ್ಲೇ ಕೂತ್ಕೊಂಡಿದ್ದಂತೆ ಅಡುಗೆ ಮಾಡಲಿಕ್ಕೆ, ಇಲ್ಲಾಂದರೆ ಮಧ್ಯಾಹ್ನ ಹೊತ್ತು ಹೀಗೆ ಹೇಗೆ ಮಾಡ್ತೇನಲ್ಲ, ಇವತ್ತು ಹೀಗೆ ಇಲ್ಲ ಅಂತೆ. ನಂದು ಆಯ್ತಾ ಅಂತ ನಾನು ಒಂದು ರೌಂಡ್ ಹಾಕಿ ಬಂದೆ, ಎಲ್ಲ ತಿರ್ಕೊಂಡು ಬಂದೆ. ನಿಮಗೆ ಕೂಡ ತೋರಿಸ್ಬೇಕಲ್ಲ, ಇಲ್ಲಾಂದರೆ ಖಾಲಿ ಅಡಿಗೆ ಮಾಡು ತೋರಿಸಿ. ನಮ್ಮ ಇಟ್ಟಿಯದ್ದು ಈ ಸ್ಪೆಷಲ್ ಡಿಶ್ ರೆಡಿಯಾಗಿದೆ. ಈಗ ಊಟ ಮಾಡುವ ಸಮಯ, ಈಗ ಊಟ ಮಾಡ್ತೇವೆ. ನೋಡಿ ಸಖತ್ತಾಗಿದೆ. ನಮ್ಮದು ಅಡ್ಯಾರ್ ಎಟ್ಟಿ ಫ್ರೈ ರೆಡಿಯಾಗಿದೆ. ಈ ಗುಡ್ಡದಲ್ಲಿ, ಅಡ್ಯಾರ್ ಗುಡ್ಡದಲ್ಲಿ ಮಾಡಿದ ಅಡ್ಯಾರ್ ಎಟ್ಟಿ ಫ್ರೈ ತುಂಬ ಸಖತ್ತಾಗಿ ಕಾಣ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು. ನನಗೆ ನನ್ನ ಪಾರ್ಟ್ನರ್ ಬಂದ ನಂತರ ನಾನು ತುಂಬವಾಗಿ ಹ್ಯಾಪಿಯಾಗಿದ್ದೇನೆ. ಯಾಕಂದರೆ ಎಲ್ಲ ಗುಡ್ಡದಲ್ಲಿ ಎಲ್ಲ ಹೋಗಿ ಅಡುಗೆ ಮಾಡಲಿಕ್ಕೆ ಸಿಗ್ತದೆ. ಇದೊಂದು ಎಕ್ಸ್ಪೀರಿಯೆನ್ಸ್ ಉಂಟಲ್ಲ, ಲೈಫಲ್ಲಿ ಮಾಡಲೇಬೇಕು, ಅಷ್ಟು ಖುಷಿ ಆಗ್ತಾ ಉಂಟು. ಚಪಾತಿ ಕೂಡ ರೆಡಿಯಾಗಿದೆ, ಎಟ್ಟಿ ಕೂಡ ರೆಡಿಯಾಗಿದೆ. ನನ್ನ ವಿಡಿಯೋಗ್ರಾಫರ್ ಬೆಚ್ಚ ಆಗ್ತಾ ಇದ್ದಾರೆ, ನೀನು ಜಾಸ್ತಿ ಮಾತಾಡಿದರೆ ನನಗೆ ಹಸಿವೆ ಆಗುತ್ತದೆ, ನಾನು ವಿಡಿಯೋ ತೆಗೆದಿಲ್ಲ ಹೇಳ್ತಾರೆ. ಅದಕ್ಕೆ ನಾನು ಬೇಗ ಬೇಗ ಟೇಸ್ಟ್ ಮಾಡ್ತೇನೆ. ನೀವು ಕೂಡ ಬನ್ನಿ, ಎಲ್ಲರೂ ಬನ್ನಿ. ನಾವು ಈ ಅಡ್ಯಾರ್ ಗುಡ್ಡದಲ್ಲಿ ಕೂತ್ಕೊಂಡು ಅಡ್ಯಾರ್ ಎಟ್ಟಿ ಫ್ರೈಯನ್ನು ತಿನ್ನುವ. ಸುಳ್ಳಲ್ಲ, ಸತ್ಯ ಸಖತ್ತಾಗಿದೆ, ಸೂಪರ್ ಆಗಿದೆ, ತುಂಬ ಟೇಸ್ಟಿ ಯಮ್ಮಿ ಆಗಿದೆ. ಚಪಾತಿಯಲ್ಲಿ ಟೇಸ್ಟ್ ನೋಡ್ತೇನೆ. ತುಂಬ ಸಖತ್ತಾಗಿದೆ. ಫಾಲ್ಸಿಗೆ ಬಂದಿದ್ದರಿಂದ ಈ ಒಂದು ವೀವ್ ಇರುವ ಜಾಗ ಗೊತ್ತಾಗಿ ಇಲ್ಲಿ ಒಂದು ಅಡುಗೆ ಮಾಡಲಿಕ್ಕಂತೂ ನನಗೆ ತುಂಬಾ ಸಖತ್ತಾಯಿತು, ತುಂಬ ಖುಷಿಯಾಯಿತು. ನಿಮಗೆ ಕೂಡ ಖುಷಿ ಆಗ್ಬೋದು, ನಿಮಗೆ ಕೂಡ ಎಲ್ಲ ವೀವ್ ಎಲ್ಲ ತೋರಿಸಿದೆ. ಈ ಒಂದು ಎಟ್ಟಿ ಫ್ರೈ ತುಂಬ ಟೇಸ್ಟಿಯಾಗಿದೆ, ಯಮ್ಮಿ ಆಗಿದೆ. ನಾನು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಒಂದು ಬಿಗ್ ಲೈಕ್ ಕೊಡಿ, ಮತ್ತು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಬಟನನ್ನು ಒತ್ತಿ. ಮೊನ್ನೆ ಒಂದು ಈ ಕುಕ್ಕಿಂಗ್ ವಿಡಿಯೋವನ್ನು ತುಂಬ ಲೈಕ್ ಮಾಡಿದ್ದೀರಿ, ತುಂಬ ಕಮೆಂಟ್ಸ್ ಮಾಡಿದ್ದೀರಿ, ನಿಮಗೆ ತುಂಬ ಥ್ಯಾಂಕ್ ಯು. ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಷ್ಟು ತನಕ ಸ್ಟೇ ಹೆಲ್ತಿ, ಟೇಕ್ ಕೇರ್, ಥ್ಯಾಂಕ್ ಯು, ಬಾಯ್.